ಕುಂದಗೋಳ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಜೆಟ್ಟಿಂಗ್ ಮಷಿನ್ ಉಪಯೋಗಕ್ಕೆ ಬಾರದೆ ತುಕ್ಕು ಹಿಡಿಯಲು ಆರಂಭಿಸಿತ್ತು. ಹೀಗೆ ದುರಸ್ತಿಯಾಗದೆ ವರ್ಷಗಟ್ಟಲೆ ನಿಂತಿದ್ದ ಮಷಿನ್ಗಳ ದೋಷವನ್ನ ಅಧಿಕಾರಿಗಳು ಸರಿಪಡಿಸಿ ಸಾರ್ವಜನಿಕರ ಉಪಯೋಗಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಸತತ ಒಂದು ವರ್ಷದಿಂದ ಪ್ರಯೋಜನಕ್ಕೆ ಬಾರದೆ ಕೆಟ್ಟು ನಿಂತಿದ್ದ ಜೆಟ್ಟಿಂಗ್ ಮಷಿನ್ ಬಗ್ಗೆ ನಿಮ್ಮ ಪಬ್ಲಿಕ್ ನೆಕ್ಸ್ಟ್ ವಿಸ್ತೃತ ವರದಿ ಬಿತ್ತರಿಸಿತ್ತು. ಕೈಕೊಟ್ಟ ಜೆಟ್ಟಿಂಗ್ ಮಷಿನ್ ಜನರಿಗೆ ಬಯಲೇ ಶೌಚಾಲಯ ಎಂಬ ಶೀರ್ಷಿಕೆ ಅಡಿಯಲ್ಲಿ ವರದಿ ಪ್ರಸಾರ ಮಾಡಿ ಅದನ್ನ ಫಾಲೋಅಪ್ ಮಾಡಿತ್ತು. ಪಬ್ಲಿಕ್ ನೆಕ್ಸ್ಟ್ ವರದಿಯಿಂದ ಎಚ್ಚೆತ್ತ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಜೆಟ್ಟಿಂಗ್ ಮಷಿನ್ಗಳನ್ನ ಸರಿಪಡಿಸಿದ್ದಾರೆ. ಪುಣೆಯಿಂದ ಆಪರೇಟರ್ ಬಂದು ಜೆಟ್ಟಿಂಗ್ ಮಷಿನ್ ದುರಸ್ತಿ ಪಡಿಸಿದ್ದಾರೆ. ಪಟ್ಟಣ ಪಂಚಾಯಿತಿ ಹಾಗೂ ವ್ಯಾಪ್ತಿಯಲ್ಲಿ ಜೆಟ್ಟಿಂಗ್ ಮಷಿನ್ ಕೆಲಸ ಆರಂಭಿಸಿದೆ. ಜನರ ಉಪಯೋಗಕ್ಕಾಗಿ ಅಧಿಕಾರಿಗಳು ಮಷಿನ್ ದುರಸ್ತಿ ಪಡಿಸಿದ್ದು ಈ ಬಗ್ಗೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾರಾಯಣ್ ಡೊಂಬರ್ ಪಬ್ಲಿಕ್ ನೆಕ್ಸ್ಟ್ ಗೆ ಮಾಹಿತಿ ನೀಡಿದ್ರು. ಈ ಹಿಂದೆ ನಮ್ಮ ಪಟ್ಟಣ ಪಂಚಾಯಿತಿಯ ಜೆಟ್ಟಿಂಗ್ ಮಷಿನ್ ಅಲ್ಲಿ ನಾ ದುರಸ್ತಿ ಆಗಿದ್ದನ್ನು ಸಾರ್ವಜನಿಕರಿಗೆ ಇದರ ಬಗ್ಗೆ ವ್ಯಕ್ತಪಡಿಸಿದ್ರು. ಅದನ್ನು ಈಗ ನಾವು ಜೆಟ್ಟಿಂಗ್ ಮಷಿನ್ ಅನ್ನು ರಿಪೇರಿ ಮಾಡಿ ಸಾರ್ವಜನಿಕರ ಸದ್ಬಳಕೆ ಆಗುವಂತೆ ಉಪಯೋಗ ಮಾಡಲಾಗಿದೆ. ಈ ಮೂಲಕ ಸಾರ್ವಜನಿಕರು ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ಒಳ್ಳೆಯ ರೀತಿಯಿಂದ ಬಳಸ್ಬೇಕಂತ ತಮ್ಮಲ್ಲಿ ಈ ಮೂಲಕ ವಿನಂತಿಸುತ್ತೇನೆ.